ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಸಿಂಪಲ್ ಆದ ಕೆಲವು ಸ್ನ್ಯಾಕ್ಸ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಅರ್ಜೆಂಟಲ್ಲಿರುವಾಗ ಖಂಡಿತವಾಗ್ಲೂ ನೀವು ಇದನ್ನು ಮನೆಯಲ್ಲಿ ಮಾಡಿ, ತುಂಬ ಸೂಪರ್ ಆಗುತ್ತೆ ಹಾಗೂ ತುಂಬ ಸಿಂಪಲ್ ಹಾಗೂ ಈಸಿ ಕೂಡ ಇದೆ. ಇವತ್ತು ಹೆಲ್ದಿಯಾದ ಸ್ನ್ಯಾಕ್ಸ್ ತೋರಿಸ್ತೀನಿ. ಸ್ವಲ್ಪನೇ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆಯಲ್ಲಿ ಮಾಡುವಂಥದ್ದಲ್ಲ. ಆದರೆ ನಾನಿವತ್ತಿಲ್ಲಿ ತೋರಿಸ್ತಾ ಇದ್ದೀನಿ ಯಾವುದರಲ್ಲಿ? ಏರ್ ಫ್ರೈಯರಲ್ಲಿ. ನಿಮ್ಮ ಮನೆಯಲ್ಲಿ ಏರ್ ಫ್ರೈಯರ್ ಇಲ್ಲದಿದ್ದರೆ ನೀವು ನಾರ್ಮಲ್ ಆಗಿ ಫ್ರೈಯಿಂಗ್ ಪ್ಯಾನಲ್ಲಿ ಕೂಡ ಇದನ್ನು ಮಾಡ್ಬೋದು. ಅದು ಏರ್ ಫ್ರೈಯರ್ ಇದ್ದರೆ ಏನು ಗೊತ್ತುಂಟಾ, ಚೂರು ಕೂಡ ಎಣ್ಣೆಯ ಅವಶ್ಯಕತೆ ಇಲ್ಲ, ಹೆಲ್ದಿಯಾದ ರೆಸಿಪಿ ನೀವು ಮಾಡ್ಬೋದು ಅಂತೇಳಿ ಅಷ್ಟೇ. ನಾನು ಇಲ್ಲಿ ಏರ್ ಫ್ರೈಯರ್ ಇದ್ದು ಸ್ಕ್ವೇರ್ ಬಾಕ್ಸ್ ತೊಗೊಂಡು ಅದಕ್ಕೆ ನಾನು ಸಿಲ್ವರ್ ಫಾಯಿಲ್ ಹಾಕಿ ಅದಕ್ಕೆ ನಾನು ಎಣ್ಣೆಯನ್ನು ಒರೆಸಿದೆ. ಅದರ ಮೇಲೆ 4 ಬ್ರೆಡ್ ಸ್ಲೈಸನ್ನು ಸೆಟ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ 3 ಮೊಟ್ಟೆಯನ್ನು ಹೊಡೆದಿದ್ದೀನಿ. ಅದಕ್ಕೆ ಸ್ವಲ್ಪ ಅರಶಿನ, ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಪೆಪ್ಪರ್ ಪೌಡರ್ ಬೇಕಿದ್ದರೆ ಪೆಪ್ಪರ್ ಪೌಡರ್ ಅಥವಾ ಮೇಲ್ಗಡೆಯಿಂದ ಕೂಡ ನೀವು ಹಾಕ್ಬೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಬೀಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಇವಾಗ ಒಳ್ಳೆ ರೀತಿ ಇದನ್ನು ಬೀಟ್ ಮಾಡಿ ನಾನು ಸ್ಲೈಸ್ ಮಾಡಿ ಇಟ್ಟಿದ್ದೆ ನೋಡಿ. ಅದರ ಮೇಲೆ ಈ ರೀತಿ ನಿಮಿಷ ಇದನ್ನು ಹಾಗೆಯೇ ಇಡ್ಬೋದು. ನೋಡಿ, ನಾನು ಈ ರೀತಿ ಮೈದಾ ಎಲ್ಲ ಹಿಟ್ಟು ಹಾಕಿ ಇದನ್ನು ಕಲಸಿಟ್ಟಿದ್ದೀನಿ, ನೋಡ್ಬೋದು. ಇದನ್ನು ಇವಾಗ ಡೈರೆಕ್ಟಾಗಿ ನಾನಿಲ್ಲಿ ಬಟರ್ ಪೇಪರ್ಗೆ ಆಯಿಲನ್ನು ಹಾಕಿದ್ದೀನಿ. ನೀವು ಬೇಕಿದ್ರೆ ಸ್ಕ್ವೇರ್ ಬಾಕ್ಸ್ಗೆ ಕೂಡ ಆಯಿಲನ್ನು ಹಾಕಿ ಇದನ್ನು ಇಡ್ಬೋದು, ಅಥವಾ ಸಿಲ್ವರ್ ಫಾಯಿಲಲ್ಲಿ ಇಟ್ಟರೆ ತುಂಬ ಬೆಸ್ಟ್. ಎರಡರಲ್ಲಿ ಕೂಡ ಆಗುತ್ತೆ. ಯಾಕೆಂದರೆ ಡೈರೆಕ್ಟಾಗಿ ನಾವು ಇಟ್ಟರೆ ಅದನ್ನು ನಾವು ಕ್ಲೀನ್ ಮಾಡಲಿಕ್ಕೆಲ್ಲ ಕಷ್ಟ. ಹಾಗಾಗಿ ನಾನು ಬಟರ್ ಪೇಪರ್ ಅಥವಾ ಸಿಲ್ವರ್ ಫಾಯಿಲ್ ಹಾಕಿ ಅಂತ ಹೇಳೋದು. ಆದರೆ ಆಯಿಲನ್ನು ಹಾಕಬೇಕು. ಮೇಲ್ಗಡೆಯಿಂದ ಚಿಲ್ಲಿ ಫ್ಲೇಕ್ಸನ್ನು ಹಾಕಿ ಇದನ್ನು ಇವಾಗ ಒಳಗಡೆ ಇಡ್ತಾ ಇದ್ದೀನಿ. 200 ಡಿಗ್ರಿಗೆ ಇಟ್ಟಿದ್ದೀನಿ ಸೆಲ್ಸಿಯಸ್ಗೆ, ಹಾಗೂ 15 ನಿಮಿಷಕ್ಕೆ ಇದನ್ನು ನಾನು ಸೆಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪಿ ಬೇಕಾಗಿದ್ದರಿಂದ 15 ನಿಮಿಷ ನಾನು ಇಟ್ಟಿದ್ದೀನಿ. ಓಕೆ, ಇವಾಗ ಇದನ್ನು ಓಪನ್ ಮಾಡಿ ತೆಗಿಯೋಣ. ನೋಡಿ, ಇದಕ್ಕಿಂತ ಕಡಕ್ ಬೇಕಂತಂದರೆ ಇನ್ನೂ ಕೂಡ ನೀವು 5 ನಿಮಿಷ ಜಾಸ್ತಿ ಇಡ್ಬೋದು, ಕಡಕ್ ಬರುತ್ತೆ. ಸಾಸ್ ಹಾಕಿ, ತುಂಬ ಖಾರ ಸಾಸ್ ಇರುತ್ತೆ ನೋಡಿ, ಕೆಚಪ್ ಅದನ್ನು ಹಾಕಿ ತಿನ್ನಿ, ಎಷ್ಟು ಸೂಪರ್ ಆಗುತ್ತೆ ನೋಡಿ. ಬಿಸಿ ಬಿಸಿ ಇರುವಾಗ ಸೂಪರ್ ಆಗುತ್ತೆ ಇದು. ಇನ್ನೊಂದು ನಾನಿಲ್ಲಿ ತೋರಿಸ್ತಾ ಇದ್ದೀನಿ,
ಮೈದಾ ಹಿಟ್ಟು 1 ಕಪ್ಪಷ್ಟು ತಗೊಂಡು ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಹಾಗೂ 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಸೇರಿಸಿದ್ದೀನಿ. ಇವಾಗ ಬೇಕಿದ್ರೆ ಇದಕ್ಕೆ ಸ್ವಲ್ಪ ನೀವು ಸಕ್ಕರೆ ಪಿಂಚ್ ಕೂಡ ಹಾಕ್ಬೋದು. ನೀರನ್ನು ಸೇರಿಸಿ ಇದನ್ನು ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವಿ ಸೇಮ್ ಅದೇ ಅದಕ್ಕೆ ನಾನಿಲ್ಲಿ ಕಲಿಸ್ತೀನಿ. ಹಾಕ್ತಾ ಇದ್ದೀನಿ. ಇಲ್ಲದೆ ತುಂಬ ಡ್ರೈ ಆದರೂ ಚೆನ್ನಾಗಾಗಲ್ಲ, ಅಥವಾ ನಿಮಗೆ ಆಯಿಲ್ ಬೇಡ ಅಂತಾದರೆ ಹಾಕದೇ ಇದ್ದರೂ ಪರವಾಗಿಲ್ಲ, ತುಂಬ ಚೆನ್ನಾಗಾಗುತ್ತೆ ಇದು. ಓಕೆ, ಇಲ್ಲಿ ನಾನು ಇವಾಗ ಸೆಟ್ ಮಾಡ್ಬೋದು, ಬೇಕಿದ್ರೆ ನೀವು ಎಷ್ಟು ಇಡಬೇಕಂತ ಹೇಳಿ, ಅಥವಾ ಡೈರೆಕ್ಟಾಗಿ ನೀವು ಅದರಲ್ಲಿ ಪಿಜ್ಜಾ ಅಥವಾ ಯಾವುದಾದ್ರೂ ಇದೆ ಆದರೆ ಅದನ್ನು ಕೂಡ ಸೆಟ್ ಮಾಡ್ಬೋದು. 185 ಸೆಲ್ಸಿಯಸ್ಗೆ ಇಟ್ಟು 15 ಮಿನಿಟ್ಸ್ಗೆ ಇಡ್ತಾ ಇದ್ದೀನಿ, ಸ್ವಲ್ಪ ಖಡಕ್ಕಾಗಲಿ ಅಂತ ಹೇಳಿ. ಇವಾಗ ಓಪನ್ ಮಾಡಿ ನೋಡೋಣ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡ್ಬೋದು ಕ್ರಿಸ್ಪಿಯಾಗಿ ತುಂಬ ಸೂಪರ್ ಇದೆ ಇದು. ನೋಡಿ, ಕಟ್ ಮಾಡಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಗೊತ್ತಾಗ್ಬೋದು ನಿಮಗೆ. ಓಕೆ, ಈ ಎಲ್ಲ ರೆಸಿಪಿಯನ್ನು ಇವಾಗ ನಾನು ಶೇರ್ ಮಾಡಿದ್ದೀನಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಹೆಲ್ದಿ ಹಾಗೂ ಚಟ್ಪಟ್ ಆಗುವಂಥ ರೆಸಿಪಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇನ್ನು ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.